ಬೊಡೆತದವು ಇನ್ನೂ ಇಷ್ಟೊತ್ತಾದ್ರೂ ಬರಲಿಲ್ಲ ಅಂತ ಹೇಳಿದ್ರೆ ಕೆರೆನಾಗೆ ಏನಿಗೆ ಎಣ ಹೋಗ್ಬಿಟ್ಟವ್ರಿ ಅಂತೀರಾ? ಸತ್ತಿರ್ಬೋದೇನು. ಇದು ನಿನಗೆ ಯಾಕೆ ನಾನು ಉಪಯೋಗಿಸ್ಕೋಬಾರ್ದು? ಈ ಪರಿಸ್ಥಿತಿ ನಿನಗೆ ನನ್ನ ಲೆಕ್ಕಕ್ಕೆ ತಕ್ಕನಂಗೆ ಉಪಯೋಗಿಸ್ಕೊಬಿಡ್ಬೇಕು. ನನ್ನೇ ಸಾಯ್ಸಕ್ಕೆ ಹೊರಟಿರೋರ ಮೇಲೆ ಕರುಣೆ ಎಲ್ಲ ಏನು ಇಟ್ಕೊಂಡ್ಲೇಬಾರ್ದು. ಕರುಣೆ ಎಲ್ಲ ಎಂಥದಕ್ಕೆ ಬೇಕು? ನನ್ನೇ ಸಾಯ್ಸಕ್ಕೆ ಹೊರಟಿರೋ ಕಿತ್ತೋಗಿರೋ ಬಡ್ಡೆತದವಲ್ಲ, ಇವ್ರ ಮೇಲೆ ನನಗಿನ್ನು ಎಂಥ ಫೀಲಿಂಗು. ಅಯ್ಯೋ ಮಾತಾ ಮುಚ್ಚ ಮುಟ್ಟಿದ್ರೆ ನಾನು ಎಣ ತೇಲಿರೋದು ಮೇಲ್ಗಡೆ. ನಾನು ಕರ್ಕೊಂಡೋಗಿ ಬಾವಿ ತೊಳ ಅಂತದ್ದು ಏನು ಮಾಡಿದ್ದೆ ನಾನು ಈ ಬಡ್ಡೆತದವಕ್ಕೆ? ನನ್ನ ಮೊಮ್ಮಗ ಬರ್ತಾವನಿ. ಅಯ್ಯೋ ಬೀಗ್ರೆ, ಅಯ್ಯೋ ಎಂತ ಕೆಲಸ ಮಾಡ್ಕೊಬಿಟ್ರೆ ನೀವಂತೂ. ಕಮ್ಲಿ ಏನ್ಲೇ ಆಗಿತ್ತು ಕಮ್ಲಿ? ನಿನಗೆ ಏನು ಬಂದಿತ್ಲೇ ನಿಂಗೆ ದೊಡ್ಡ ರೋಗ? ಕಮ್ಲಿ ಹೆಂಗೋ ಜನತೆಗೆ ಸಂದಕ್ಕಿದ್ರಲ್ಲೇ ಕಮ್ಲಿ, ಯಾಕ್ಲೇ ಹಿಂಗೆಲ್ಲ ಹಿಂಗೆ ಮಾಡ್ಕೊಳ್ಬೇಕಿತ್ತು ನಿನ್ನ ಬಾಯಿಗೆ ಮಣ್ಣಾಕ? ಜಿ ಯಾಕಜ್ಜಿ ಹಿಂಗ್ ಸಪ್ಪಗೆ ಜೋರಾಗಿ ಹೋಗ್ತಾ ಇದೆಯಾ? ಏನಾಯ್ತು ಜಿ ಅಂತದು? ಯಾಕೆ? ಅಯ್ಯೋ ಮೊಮ್ಮಗನೇ, ಏನು ಅಂತ ಏನಂತ ಹೇಳಿ? ನೀನು ಎಂಡ್ರಿಗೆ ಮನ ನೊಂದೋಗ್ಬಿಟ್ಟೈತೆ ಕಣ್ಲ. ನನ್ನ ಗಂಡನ ಮಾನ ಮರ್ವದಿ ಕಳೆದ್ಬಿಟ್ಟೆ, ನಾನು ಜೈಲ್ಗೆ ಹೋಗ್ಬಿಟ್ಟೆ, ಎಷ್ಟೋ ಅವಮಾನ ಮಾಡ್ಬಿಟ್ಟೆ ನನ್ನ ಗಂಡಂಗೆ. ಇಂಥ ಕೆಲಸ ಮಾಡಬಾರ್ದಾಗಿತ್ತು ಕಣಜ್ಜಿ ಅಂತ ಹೇಳಿ ಇನ್ನೊಂದು ಕಣ ಈ ಕಡೆ ಓಡ್ಬಿಟ್ಲು ಕಣ. ಅಷ್ಟೇ ಅಲ್ಲ, ನನ್ನ ಕೈಯಾಗೊಂದು ಬಾಸೆ ತಗೊಂಡು ಹೋದ್ಲು. ನಾನು ಏನಾರ ವಾಪಸ್ ಬರಲಿಲ್ಲ ಅಂದರೆ, ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಲಿಲ್ಲ ಅಂದರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗೋಕ್ಕಿಲ್ಲ ಕಣಜ್ಜಿ. ನನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಿಬಿಡು. ನನ್ನ ಗಂಡಂಗೆ ಅದು ನನ್ನ ಗಂಡಂಗೆ ಪಾಪ ಭಾಳ ಒಳ್ಳೆ ನನ್ನ ಗಂಡ. ಅವ್ನ ಜೀವನ ಪೂರ್ತಿ ಒಬ್ಬನೇ ಇರಬಾರ್ದು ನನ್ನ ಗಂಡ. ಹೆಂಗನ ಮಾಡಿ ನನ್ನ ಗಂಡಂಗೊಂದು ಒಳ್ಳೆ ಹುಡುಗಿ ಹುಡುಗ್ಬಿಟ್ಟು ಮದುವೆ ಮಾಡಿಬಿಡಿ, ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳ್ಬಿಟ್ಟು ಏನಿತ್ಲಾಗ ಹೊಲದ ಕಡೆ ಬಡ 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 ಅಂತ ಓಡೋಗ್ಬಿಡ್ಲು ಕಣ್ ಮೊಮ್ಮಗನೇ. ಅಯ್ಯೋ ಏನ್ ಹೇಳ್ತಾ ಇದೀಯ ನೀನು? ಏನಜ್ಜಿ ಹೇಳ್ತಾ ಇದೀಯಾ? ನನ್ನ ಹೆಂಡ್ರೆ ಯಾಕಂಗ್ ಬಡ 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 ಓಡೋಗ್ಬಿಟ್ಟು? ಇನ್ನೇನಪ್ಪ, ಅವಮಾನ ತಡ್ಕೊಳಕ್ಕಾಗಿರ್ಲಿಲ್ವಲ್ಲ. ಅವಮಾನ ತಡ್ಕೊಳಕ್ಕಾಗಿದ್ದಂಗೆ ಸಾಯಕ್ಕೇನಾರ ಓಡೋಗ್ಬಿಟ್ಲ ಅಂತ ನಂಗೆ ಭಯವಾಯ್ತೈತೆ. ನಾನು ಹುಡ್ಕತ್ತಾಗೆಲ್ಲ ಹುಡುಕ್ಬಿಟ್ಟೆ ಕಣ ಮಗ, ಸಿಗ್ಲಿಲ್ಲ. ಏನು ಮಾಡಲಿ? ನಿಮ್ಮ ಅಮ್ಮನ ತಕ್ಕೇನ ಹೋಗಿ ಕೇಳಬೇಕಿತ್ತು. ಎಲ್ಲ ಕಡೆ ಹುಡ್ಕಾಡಿದ್ರು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಎತ್ತೋಗಿರ್ತಾಳೆ ಅಂತ ಹೇಳ್ಬಿಟ್ಟು ನಾ ಕಾಣೆ ನೋಡು. ಎತ್ತೋಗೋಳು ಏನು ಕಚ್ಚಿಯೋ? ನನಗೆ ಅದಕ್ಕೆ ಬೇಜಾರಾಗೋಗ್ಬಿಡ್ತು ನೋಡು. ನಿನ್ನ ಎಂಡ್ರು ಸಂಜೆ ಗಂಟೆ ಕಾಯನ ವಾಪಸ್ ಬರಲಿಲ್ಲ ಅಂದರೆ ನೀನು ಎಂಡ್ರೋಗೆ ಕೊಟ್ಟಿರೋ ಮಾತು ಪ್ರಕಾರ ನೀನು ಇನ್ನೊಂದು ಮದುವೆ ಮಾಡ್ಕೊಂಡೋಳು ಆತ್ಮಕ್ಕೆ ಶಾಂತಿನ ಸಿಗಂಗೆ ಮಾಡ್ಬಿಡೋಣ. ಅಜಯ್, ನಿಂಗೆ ತಲೆಗಿಲೆ ಕೆಟ್ಬಿಟ್ಟೈತ ನಿಂಗೆ? ಹೆಂಗೋ ಮಾತಾಡ್ತೀಗಲ್ಲ ನೀನು. ಎಲ್ಲೋದ್ಲು ಮೊದಲು ನೆಟ್ಗೇಳು. ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂದ್ರೆ ಸತ್ತೋಗ್ಬಿಟ್ಲ ಅವಳು. ನೀನು ಇವಾಗ ಹೇಳಿ, ನೀನು ಏನು ಹೇಳೋಕ್ಕಿಲ್ಲ, ಅರ್ಧಂಬರ್ಧ ಹೇಳ್ತಿಗಲ್ಲ ನೀನು ಏನಾರ ಹೇಳ್ತಿಗ ನೀನು ಹೇಳು. ನಿನ್ಗೆ ಏನಾರ ಮಾನ ಮರೋದಿ ಐತೆ, ಅರ್ಧಂಬರ್ಧ ಹೇಳ್ತಿಗಲ್ಲ. ಅವ್ರು ಹೋಗ್ಬೇಕಾದ್ರೆ ನೀನೇನು ಮಾಡ್ತಾ ಇದ್ದೆ? ನಿನ್ ಕಲಿಂದ ತಡಿಬೇಕಿತ್ತಾನೆ. ಸತ್ಕಿತ್ತು ಹೋದ್ರೆ ಇವಾಗ ನಿಮ್ಗೆ ಏನು ಬಂದಿರೋದು ಅಡ್ರೋಗ ಅಂತ. ಅಯ್ಯೋ ನನ್ನೇ ಬೈತಿಗಲ್ಲ ಮೂದೇವಿ, ನಾನು ಯಾಕಲ ಬೈದಿಯೇ? ನೀನು ಎಂಡ್ರು ಓಡೋಗಿದ್ದು ನಾನು ಮುದುಕಿ ಯೋಸ್ ದೂರ ಅಂತ ಓಡೋಗ್ಲಿ. ಅಲ್ಲಿ ಗಂಟ ಅಲ್ಲಿ ಮೋರಿ ಐತಲ್ಲ, ಆ ಮೋರಿ ಗಂಟ ಓಡೋದಾಗ ಗಂಡ್ಮಗ ನಾನು ಕೊಯ್ಗೆ ಸಿಗ್ಲಿಲ್ಲ. ಓಡಂಟೋಗಿದ್ದೆ ನೀನಿಯ ಇಬ್ರು ಅಮ್ಮ ಮಗಳು ಪೀಟಿ ಉಸ ಓಡಕ್ಕಿಲ್ವಾ? ಹಂಗ್ ರನ್ನಿಂಗ್ ರೇಸ್ ಮಾಡ್ಕೊಂಡು ಓಡೋತಾ ಇರೇ ಓಡಾಯ್ತಿದ್ರೆ ಈ ಹಾಳಾದ ಮುದುಕಿ ಎಲ್ಲಿಂದ ಹೋಗಿ ಹಿಡ್ಕತ್ತಲ್ಲ ಹೇಳು. ಬುಡಪ್ಪ, ಎಲ್ಲೋದ್ಲೋ ಏನು ಕತಿಯೋ? ಸತ್ಗಿತ್ತೋ ಪಿರಣ ಕಳ್ಕೊಂಡ್ಲೋ ಏನೋ. ನನಗಂತೂ ಭಾಳ ಬೇಜಾರಾಯ್ತೈತಿ. ಹಂಗೋ ಹಿಂಗೋ ಕಮ್ಲಿ ಹೆಂಗೋ ಬಿದ್ದಿದ್ಲು ಮನೆಯಾಗೆ. ಅಯ್ಯೋ ಅಜ್ಜಿ, ನನ್ನ ಕೈ ಕಾಲೆಲ್ಲ ಗಡಗಡ ಅಂತ ನಡುಕ್ತಾವೆ. ಸತ್ಗಿತ್ತೋಗಿದ್ರೆ ಏನು ಮಾಡೋದು ಅಂತ. ಏನಾರ ಸತ್ಗಿತ್ತೋಗ್ಬಿಟ್ಟಿದ್ರೆ ಅಯ್ಯೋ ಶಿವನೇ, ಅಯ್ಯೋ ದೇವ್ರೇ, ಸತ್ತೋಗ್ಬಿಟ್ಟಿದ್ರೆ ಅಂತ ಏನರ್ಥ ಅಂತ. ಮುಟ್ಟಾಕು ಸುಮ್ಕೇನೆಯ ಯಾಕಬೇಕು? ಹಾಳಾಗೋಗ್ಲಿ, ನಾನು ಹುಡ್ಕೊಂಬಿಟ್ಟು ಬರ್ತೀನಿ ಇರು. ಸುಮ್ಕೇನಾರ ಹೆಚ್ಚಿಗೆ ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಅದೆಲ್ಲ ಆಗಕ್ಕಿಲ್ಲ ಅಲ್ವಾ? ನಾನು ಹೋಗ್ಬಿಟ್ಟೆಲ್ಲ ಹುಡ್ಕಾಡ್ಕೊಂಬಿಟ್ಟು ಹಾಗೆ ಏನಿಯ ಬರ್ತೀನಿ ಇರು. ನನಗೆ ಕೈ ಕಾಲೇನು ಹುಡುಕ್ತಾವೆ. ಏನಾಯ್ತು ಅಂತಲೇ ಅರ್ಥ ಆಯ್ತಿಲ್ಲ ನನಗೆ. ಏನಾರ ಆದರೆ ನಮ್ಮ ತಲೆ ಮೇಲೆ ಬರ್ತದೆ ಕಣಜ್ಜಿ, ನಿಂಗೆ ಗೊತ್ತಾಗಲ್ವಾ? ಗಂಡನ ಕಾಟ ಅಜ್ಜಿ ಕಾಟ ತಡ್ಕೊಳಕ್ಕೆ ಆಗಿದ್ದಂಗೆ ಓಡೋಗ್ಬಿಟ್ಟು ಏನೋ ಮಾಡ್ಕೊಂಡು ಸತ್ತೋಗ್ಬಿಟ್ರಂತೆ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಬಂದ್ಬಿಟ್ರೆ ಇಬ್ರು ಕೊಂಬಿಂದೆ 1 2 3 4 ಅಂತ ಎಣಿಸ್ಕೊಂಡು ಮುದ್ದೆ ಮುರ್ಕೊಂಡು ಕುತ್ಕೋಬೇಕಾಯ್ತದೆ. ನಿನ್ಗೇನೋ ವಯಸ್ಸಾಗೈತೆ ನಿಂಗೆ. ನೀನು ಹೆಂಗೋ ಜೀವನ ಮಾಡಿಯ ನೀನು? ನನ್ನ ಕತೆ ಹೇಳು, ನಾನು ಹೆಂಗೆ ಜೀವನ ಮಾಡಲಿ ಅಂತ ಹೇಳ್ಬಿಟ್ಟು ಜೈಲಾಗೆ ಒಳ್ಳೆ ಪರಿಸ್ಥಿತಿ ಬಂದ್ಬಿಡ್ತಾನೆ ನನಗೆ. ಅಯ್ಯೋ ದೇವ್ರೆ, ಇರಿ ಹೋಗ್ಬಿಟ್ಟು ಅಂದ್ರೆ ಒಂದು ಹುಡುಕಬಿಟ್ಟು ಬರ್ತೀನಿ. ಎಲ್ಲೂ ಹೋಗಿರಕ್ಕಿಲ್ಲ, ಅವೆಲ್ಲ ಸಾಯ ಅಂತವಲ್ಲ, ಹುಡುಕ ಬರ್ತೀನಿ ಇರು. ಅಯ್ಯೋ ಅದೇನು ಅಂತಾರಲ್ಲ, ಸಮುದ್ರಕ್ಕೆ ಹೋದ್ರೂ ಪಾಪಿ ಮಣ್ಕಲುದ್ದ ನೀರು ನನಗೆ. ಇವು ಸಾಯ್ಲೇ ಇಲ್ವಾ? ಹಿಂಗೆ ಬದುಕು ಬಂದ್ಬಿಟ್ಟವ ಇವು. ಅಯ್ಯೋ ನೆಗದ್ ಬಿದ್ದೋಗವೆ ಅಂತ ಏನೋ ಕುಸಿಯಾಗಿ ನನ್ನ ಅಮ್ಮಗೂ ಇನ್ನೊಂದು ಮದುವೆ ರೆಡಿ ಮಾಡ್ತಾ ಇದ್ದೆ. ಬಂದ್ಬಿಟ್ವ ಇವು ಹಾಳಾದವು. ಹಾಳಾಗೋಗ್ಲಿ ಬಿಡು. ಲೇ, ಏನೇ ಬಂದಿತ್ತು ನಿಮ್ಮಿಬ್ರಿಗೂ ದೊಡ್ಡರೋಗ? ನಮ್ಮ ಮನೆಗೆ ಇದ್ದಂಗೆ ಸಾಯ್ಬೇಕು ಅಂತ ಹೊಂಟ್ಬಿಟ್ಟು ನನ್ನ ಜೈಲ್ಗಿಲ್ ಹಾಕ್ಸ್ಬೇಕು ಅಂತ ಹೊಂಟ್ಬಿಟ್ಟಿದ್ದೀಯ ನೀನು. ಕಿತ್ತೋದ್ ಮನೆಯಲ್ಲಿ ನೀನು ಎಲ್ಲಿಗೆ ಹೋಗಿದ್ದೆ ನೀನು? ಏನು ಬಟ್ಟೆ ಎಲ್ಲ ಒದ್ದೆ ಆಗೈತಲ್ಲ, ಎಲ್ಲೂ ಹಾಳಾಗೋಗಿದ್ದೆ ನೀನು. ನಿನ್ನ ಮನ್ಕೈಯಾಗ ಹೋಗ ಏನೋ ಅಜ್ಜಿಗೆ ಹೆಂಗಾರ ಮಾಡ್ತಾ ಇನ್ನೊಂದು ಮದುವೆ ಮಾಡ್ಕೊಳಂಗಿದ್ರೆ ಮಾಡ್ಕಂತ ಏನೇನೋ ಹೇಳ್ಬಿಟ್ಟು ಹೋಗ್ಬಿಟ್ಟದಲ್ಲ, ಓಡೋಗ್ಬಿಟ್ಟದಲ್ಲ, ರನ್ನಿಂಗ್ ರೇಸ್ ಮಾಡ್ಕೊಬಿಟ್ಟು ನೀನು ಏನು ಅನ್ಕೊಬಿಟ್ಟಿದ್ಯಾ? ನಿನ್ನ ಬಾಯಿಗೆ ಮಣ್ಣಕ್ಕ ನಿನಗೆ? ಹಂಗೆಲ್ಲ ಯಾದಸ್ತಾರೇನೆ ಹಿಂಗೆ ಮನುಷ್ಯರಿಗೆಲ್ಲನೂ ಭಯ ಆಗಕ್ಕಿಲ್ವೇನೆ? ಅಯ್ಯೋ ಮುದುಕಿ, ಹಿಂಗೆ ಪಿಲೇಟ್ ಚೇಂಜ್ ಮಾಡ್ಬಿಟ್ಟ ನೀನು? ನಾನು ಪಿಲೇಟ್ ಚೇಂಜ್ ಮಾಡ್ತೀನಿ ನೋಡಿ ಇವಾಗ. ಅಜ್ಜಿ ತಾಗಿ ಹೇಳೋಗಿದ್ದೇನೋ ನಿಜ, ಆದರೆ ನಿಮ್ಮನ್ನು ಬಿಟ್ಬಿಟ್ಟಿರಕ್ಕೆ ನನ್ನ ಕೈಲಿ ಆಗಲಿಲ್ಲ. ಓಡೋದ್ವಿ, ಬಾವಿಗೆ ಬೀಳೋಣ ಅಂತ ಹೇಳ್ಬಿಟ್ಟು ಬಿದ್ವಿ. ಆಮೇಕಿಂದ ನಿಮ್ಮನ್ನು ನೆನೆಸ್ಕೊಂಬಿಟ್ಟು ನಿಮ್ಮನ್ನು ಬಿಟ್ಟಿರಕ್ಕಾಗಿಲ್ಲ ನನಗೆ ಅಂತ ಒಳಗೆ ಒಳ ಮನಸ್ಸು ಹೇಳ್ತಾ ಇತ್ತು ರೀ. ನನ್ನ ಗಂಡನ ಬಿಟ್ಬಿಟ್ಟಿರಕ್ಕಾಯ್ತದ? ನೀವೇ ಹೇಳಿ. ಅದಕ್ಕೆ ನನಗೆ ಏನೋ ಬಾವಿಗೆ ಬಿದ್ದೋರು ನಾನು ನಮ್ಮಮ್ಮ
ನೋಡ್ರಿ ಈಗಲೂ ಸೀತಾಗೋಗ್ಬಿಟ್ಟೈತೆ ಎದ್ದ ಹಂಗೆ ನೀ ಬಂದ್ಬಿಟ್ಟೆ ರೀ ಇನ್ನು ಎಂತಾನೆ ಮಾಡೋಕ್ಕಾಯ್ತದೆ ನಿಮ್ಮನ್ನು ಬಿಟ್ಬಿಟ್ಟು ಇರೋಕೆ ಆಯ್ತದ ನಿಮ್ಗೆ ನನ್ನ ಮ್ಯಾಲೆ ಕೋಪ ಬಂದ್ಬಿಟ್ಟಿತ್ತಲ್ಲ ಬೇಜಾರು ಮಾಡ್ಕೊಬಿಟ್ಟಿದ್ರಲ್ಲ ಅದಕ್ಕೆ ನನಗೂ ಟೆನ್ಷನ್ ಆಗೋಗ್ಬಿಟ್ಟು ಅಯ್ಯೋ ದೇವ್ರೇ ನನ್ನ ಗಂಡನ ಮಾನ ಮರವದಿ ನಾನೇ ಕಳೆದ್ಬಿಟ್ನಾ ಬದುಕಿರೋದು ಯಾಕೆ ಅಂತ ಅಂದ್ಕೊಂಡು ಹೋಗಿದ್ದೇನೋ ನಿಜ ಆದರೆ ಬಂದ್ಬಿಟ್ಟೆ ರೀ ಇನ್ನೊಂದು ಕಿತ್ತಂತ ಕೆಲಸ ಮಾಡೋಕ್ಕಿಲ್ಲ ನಿಮಗೋಸ್ಕರ ನಾನು ಪಿರಾಣ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಇವಾಗನ ಗೊತ್ತಾಯ್ತದಲ್ಲ ಬಿಡಿ ನಿಮಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ ನಾನು ತಿಳ್ಕೊಬೇಡಿ ನಿಮ್ಮ ಯಾರು ಪಿರಾಣ ಮಾಡಿಕೊಂಡಿದ್ದೀನಲ್ಲ ಅಯ್ಯೋ ಲೋಪರ್ ಮನಿಯಾಳಿ ಯಾವ ಥರ ನಾಟಕ ಮಾಡ್ತಾಳಲ್ಲ ಇವಳು ಹಾಂ ಇವಳಂತ ಕಿತ್ತೋದಳಿ ನೀವು ಹುಡಿಕೊಂಡೋದ್ರು ಎಲ್ಲೂ ಸಿಗಕ್ಕಿಲ್ಲ ಬಿಡಿ ಇವರು ಬಣ್ಣ ಹಾಕಂತ ನಾಟಕ ಮಾಡ್ತಾರೆ ಅಯ್ಯೋ ಅಳಿ ಅಂದ್ರೆ ಬಾವಿಗೆ ಬಿದ್ದಾಗೂ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಅಂತ ನೀನು ಒದ್ದಾಡ್ತಿದ್ಲು ಮೂರೊತ್ತು ನಿಮ್ದೇ ನೀಯ ಚಿಂತೆ ಅವಳಿಗೆ ಅಮ್ಮ ನನ್ನ ಗಂಡ ಅಂತ ನನ್ನ ಕೈಲಂತೂ ತಡ್ಕೊಳಕ್ಕೆ ನೀ ಆಗಲಿಲ್ಲ ಅದಕ್ಕೆ ನಾನೇ ಹೆಂಗೋ ಮಾಡಿ ಬಾವಿಯಿಂದ ಎದ್ಬಿಟ್ಟು ಬಂದೆ ಕುಂತ್ರು ನಿಂತರು ನನ್ನ ಮಗಳು ನಿಮ್ದೇ ನೀಯ ಧ್ಯಾನ ಏನೋ ತಿಯಪ್ ಮಾಡ್ಬಿಟ್ಟವಳೆ ನೀವು ಅವಾಗ ಮುನಿಸ್ಕೊತಾ ಇರ್ತೀರಲ್ಲ ಅವಳ ಮೇಲೆ ಹೊಸಿ ನೀವೇ ನೀಯ ಕರುಣೆ ತೋರಿಸ್ಬಿಟ್ಟು ಸಿ ಹಂಗೋ ಹಿಂಗೋ ಮಾಡ್ಬಿಟ್ಟು ಸಮಾಧಾನ ಮಾಡ್ಕೊಂಡು ಹೋಗಿ ಏನು ಮಾಡೋಕ್ಕಾಯ್ತದೆ ನೋಡಿದ್ರ ನಿಮ್ಗೋಸ್ಕರ ಬಾವಿಗೆ ಬೀಳಕ್ಕೆ ಹೋಗಿದ್ಲು ನೋಡೆ ಆಗಿದ್ದಾಗೋಯ್ತು ಹಿಂಗೆಲ್ಲನೂ ಕಿತ್ತಾಡ್ಕೊಂಡು ಮಾಡ್ಕೊಂಡು ಇದು ಮಾಡೋದು ಬೇಡ ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಪಿರುತಿ ಶಾನೆ ಐತಿ ಅಂತ ಹೇಳ್ಬಿಟ್ಟು ಸರಿ ಆಯಿತು ಇನ್ನೊಂದ್ಸಲ ಹಿಂಗೆ ಬಾವಿಗೆ ಬೀಳೋದು ಅದು ಇದು ಎಲ್ಲ ಮಾಡೋಕೆ ಹೋಗ್ಬೇಡ ಸರಿನಾ ಈ ಬಾವಿಗೆ ಬೀಳೋದು ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಹಾಂ ಸುಮ್ಮನೆ ನೀ ಅದೆಲ್ಲ ಬೇಕಿತ್ತಾ ಹೆಂಗೋ ಈಗ ನೀನು ಬದಲಾಗಿದೆಯಾ ಅಂತ ನಂಗೆ ಗೊತ್ತಾಗೈತೆ ನಿನ್ನ ಕ್ಷಮಿಸಿದ್ದು ಆಗ್ಬಿಟ್ಟೈತಲ್ಲ ಇನ್ನು ಯಾಕೆ ಸುಮ್ಕೆ ನೀ ಕಿತ್ತಾಡ್ಕೊಂಡು ಅದು ಇದು ಮಾಡ್ಕೊಳ್ಳೋದು ಆಗಿದ್ದೆಲ್ಲ ಏನೋ ಕೆಟ್ಟ ಕಾಲ ನಡೆದೋಯ್ತು ನಮ್ಮ ಮನೆ ಬರಹ ಸರಿ ಇಲ್ಲ ಅಂತ ಅನ್ಕೋತೀನಿ ಇನ್ಮೇಲೆ ನಾನು ನೀನು ಎಲ್ಲ ಸಂದಕ್ಕೇನೇ ಇರೋಣ ನೋಡು ಏನೋ ಕೆಲಸ ಹುಡುಕಿದ್ದೀನಿ ಯಾವುದೋ ಸುಮಾರಾಗಿರೋ ಕೆಲಸನೂ ಸಿಕ್ಕೈತೆ ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ಯಾ ತಾನೆ ಇನ್ನಿಬ್ರು ಕೆಲ್ಸಕ್ಕೆ ಹೋಗ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ ಈಗ ಸದ್ಯಕ್ಕೆ ನೀನೇನು ಮಾತಾಡಕ್ಕೆ ಹೋಗ್ಬೇಡ ಸರಿನಾ ನೋಡಿ ಒಳಗಡೆಗೆ ಮೊದಲು ನೋಡಿ ಎಲ್ಲ ನೆಂದೋಗ್ಬಿಟ್ಟಿದೆಯಲ್ಲ ಮೊದಲು ಬಟ್ಟೆ ಗಿಟ್ಟೆಲ್ಲನೂ ಬದಲಾಯಿಸ್ಕೊಂಡು ಹೋಗು ನೆಗಡಿ ಆದತ್ತು ನಿಮ್ಮ ಅಮ್ಮನ ಕರ್ಕೊಂಡು ಹೋಗು ಬಾವಿಗೆ ಬೇರೆ ಬಿದ್ದಿದ್ರೆ ಈ ವಿಷಯನ ಯಾರಿಗೂ ಹೇಳಕ್ಕೆ ಹೋಗ್ಬಿಡಿ ಸುಮ್ಮನೆ ಊರಾಗೆಲ್ಲ ಅಪಪ್ರಚಾರ ಮಾಡ್ಬಿಡ್ತಾರೆ ಏನೇನೋ ಜನ ಮಾತಾಡ್ತಾರೆ ಸರಿನಾ ಅಪ್ಪ ಸದ್ಯ ನಮ್ಮ ಅಜ್ಜಿ ಹೇಳಿದ ಮಾತು ಕೇಳಿ ನನಗೆ ಅದನ್ನೇ ಹೊಡೆದೋಗ್ಬಿಟ್ಟಿತ್ತು ಇವಾಗ ಜೀವ ಬಂತು ಇಲ್ಲ ಬಿಡಿ ಇನ್ಮ್ಯಾಲೆ ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಸಾಯಕ್ಕೆ ಅಂತ ಹೋಗಕ್ಕಿಲ್ಲ ಏನೋ ಹಂಗನ್ನಿಸ್ತು ಹೋದೆ ಇನ್ಮ್ಯಾಲೆ ಏನಾರು ಹಂಗನ್ಸಿದ್ರೆ ನಿಮಗೆ ಹೇಳ್ತೀನಿ ಇನ್ನು ಯಾರಿಗೂ ಹೇಳಕ್ಕಿಲ್ಲ ಸರಿ ಇರಿ ಸೊಳ್ಳೆ ಆಯ್ತೈತೆ ಹೋಯ್ತೀನಿ ನೀವು ನಂಗೆ ಯಾಕೋ ಶೀತ ಆಗಂಗೈತೆ ನೀವು ಹೋಗ್ಬಿಟ್ಟು ಒಂಚೂರು ವಿಕ್ಸ್ ತಗೊಂಬಿಟ್ಟು ಬರೋಗಿ ಈಗಲೇ ಬಂದೆ ಎಲ್ಲ ಮುಳ್ಳೆರ ಎಷ್ಟು ಅಂತ ತಿಳ್ಬಿಟ್ಟು ಆಟ ಆಡಿರಿ ನೀವು ಮುಳ್ಳಿ ಆಟವಾ ಸದ್ಯ ಬದುಕ್ಬಿಟ್ಟು ಬಂದೆ ನೆಗದ್ ಬೀಳ್ತಿ ಅಂತ ಅನ್ಕೊಂಡಿದ್ದೆ ನೆಗದ್ ಬಿದ್ದಿದ್ರೆ ಭೂಮಿಗೆ ಬಾರಣ ತಪ್ಪದು ಬಂದ್ಬಿಟ್ಲಿ ಇಲ್ಲಿ ಅಳ್ಳಾಡ್ಸ್ಕೊಂಡು ಅಂದೆಲಿಕ್ಲಿ ಅಂತ ಹೇಳ್ಬಿಟ್ಟು ಕಿತ್ತೋದಳು ಈ ಕಿತ್ತ ಬದುಕಿದ್ಯಾ ಇನ್ನೊಂದು ಕಿತ್ತ ನಾನು ಏನಾರ ಸಾಯಿಸೋದಕ್ಕೆ ಏನಾರ ನನಗೆ ಗೊತ್ತಾಗಬೇಕು ನೀನು ಅಲ್ಲೇನೇ ಕುತ್ಕೇಸಿಬಿಟ್ಟು ಸಾಯ್ಬಿಡ್ಬಿಡ್ತೀನಿ ಇಲ್ಲ ಪೊಲೀಸ್ಗೆ ಹಾಕ್ಕೊಡ್ತೀನಿ ಅಷ್ಟೇ ನೀನು ನನ್ನೇ ತೊಳ್ಳಕ್ಕೆ ನೋಡ್ತೀರಾ ನೀ ಚಾಪೆ ಕೆಳಗಡೆ ನುಗ್ಗುರೆ ನಾನು ರಂಗೋಲಿ ಕೆಳಗಡೆ ನುಗ್ಬಿಡ್ತೀನಿ ಸರಿನೇ ನಡೀರಿ ಒಯ್ತಾರ್ರಿ ಸುಮ್ಕೆನೇ ನೀನೇನ ಕಂಪ್ಲೇಂಟ್ ಕೊಡೋಕ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಬಾಯಿತ ಕರ್ಕೊಂಡು ಹೋಗ್ಬಿಟ್ಟು ನಾನು ತೊಳ್ಬಿಟ್ಲು ಈ ಮುದ್ಕಿ ಅಂತ ಹೇಳ್ಬಿಟ್ಟು ನಾವೇನು ಮಾತಾಡಿದ್ವಿ ಅಷ್ಟೇ ನೀನು ತೊಳ್ಳೆ ಬಿಟ್ಟಲ್ಲ ಏನು ಬಾವಿಗೆ ಹೆಂಗೋ ನೀನು ಹೇಳ್ದಂಗೆ ಸೊಂಟ ತನಕ ಅಷ್ಟೇ ನೀರಿದ್ದು ಬದುಕೊಂಡು ಬಂದ್ವಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ತಿಥಿ ಆಗಿರೋದು ಇಷ್ಟೊತ್ತಿಗೆ ಮನ್ಯಾಳಿ ಮುದ್ಕಿ ಅಮ್ಮ ಬಾ ಹೋಗೋಣ ಯಮ್ಮನ ಸವಾಸ ನೀನೇ ಸಾಕು ಬ್ಯಾರೆ ಪಿಲ್ಲ ಏನಾರ ಮಾಡೋಣ ನನ್ನೇ ಸಾಯಿಸಕ್ಕೆ ಅಂತ ಬಾವಿಗೆ ತೊಳ್ತಾಳಲ್ಲ ಈ ಮುದ್ಕಿ ಇವಳಂತೂ ಸಾಮಾನ್ಯದಳಲ್ವೇ ಅಲ್ಲ ಅಸಾಮಾನ್ಯಳು ಇವಳಂತೂ ಒಟ್ಟು ಕಂತ್ರಿ 420 ಇವ್ಳಿಗೆ ಏನಾದ್ರು ತಗೊಂಡು ಹಾಕ್ಬೇಕು ನನ್ನ ಮೊಮ್ಮಗನ ಜೀವನದಿಂದ ಇವಳ ಓಡಿಸ್ಬಿಟ್ಟು ಹೆಂಗಾರ ಮಾಡಿ ಬ್ಯಾರೆ ಮದುವೆ ಮಾಡಿರ ನನ್ನ ಮೊಮ್ಮಗಂಗೆ ಹೆಂಗಿರೋದು ಇವಳು ಬಾಳಿಗೆ ಇಷ್ಟು ಬೆಂಕಿ ಹಾಕ ಇವಳು ಸವಾಸನೇ ಬೇಕಿರಲಿಲ್ಲ ನನಗಂತೂ ಹೆಂಗನ ಮಾಡಿ ನನ್ನ ಮೊಮ್ಮಗನಿಂದ ದೂರ ಮಾಡಿಬಿಟ್ಟು ಬ್ಯಾರೆ ಮದುವೆ ಅಂತೂ ಮಾಡಲೇಬೇಕು ಇಲ್ಲ ನನ್ನ ಮೊಮ್ಮಗನು ತಿಥಿ ಮಾಡಾಕ್ಬಿಡ್ತಾಳೆ